Hello Namaskara. Welcome back to our channel. Deepa. Kiran. Okay. We are again back with a new recipe, but ಈ ಸರಿ ಡಿಫ್ರೆಂಟ್ ಆಗಿದೆ. ಏನ್ ಕಿರಣ್ ಮಾಡ್ತಾ ಇರೋದು ನಾವು ಇವತ್ತು ಕಿರಣ್ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ತೋರಿಸ್ತೀನಿ. ಆನಿಯನ್ ಕಟ್ ಮಾಡ್ತಾ ಇದ್ದಾರೆ. ಓಕೆ ಸದ್ಯಕ್ಕೆ ಕಿರಣ್ ಆನಿಯನ್ ಕಟ್ ಮಾಡ್ತಿದ್ದಾರೆ, ಆಲ್ರೆಡಿ ಕ್ಯಾಪ್ಸಿಕಮ್ ಕಟ್ ಮಾಡಿದ್ದಾರೆ. ಏನಿರ್ಬೋದು? ಅಲ್ಲೇ ಬೇರೆ ಏನೋ ಬಾಯ್ಲ್ ಆಗ್ತಿದೆ, ಏನದು ಕಾರ್ನ್, ಸ್ವೀಟ್ ಕಾರ್ನ್. ಏನಿರ್ಬೋದು? ಏನಿರ್ಬೋದು? ಎಸ್, ಪಿಜ್ಜಾ. ಇವತ್ತಿನ ರೆಸಿಪಿ ಪಿಜ್ಜಾ, ಹೋಮ್ ಮೇಡ್ ಪಿಜ್ಜಾ. ಹೋಮ್ ಮೇಡ್ ಪಿಜ್ಜಾ. ಓಕೆ ಓಕೆ, ಸೊ ಇವಾಗ ಪಿಜ್ಜಾ ಮಾಡೋದಕ್ಕೆ ಪಿಜ್ಜಾ ಬೇಸ್ ತರಿಸಿದ್ದೀನಿ. ಸೊ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಒಂದು ₹30 ಆಗುತ್ತೆ. ಸೊ ಎರಡು ಬೇಸ್ಗೆ ₹30. ಸೊ ಆಮೇಲೆ ಓವನ್ ಇದೆ ನಮ್ಮ ಮನೇಲಿ ಆಲ್ರೆಡಿ. ಸೊ ಇದನ್ನ ಪ್ರೀ ಹೀಟ್ ಮಾಡಬೇಕು. ಸೊ ಪ್ರೀ ಹೀಟ್ಗೆ ನಾನಿಲ್ಲಿ ಆಲ್ರೆಡಿ ಆಪ್ಷನ್ಸ್ ಕಾಂಟಿನೆಂಟಲ್ ಅಂತಿದೆ. ಕಾಂಟಿನೆಂಟಲ್ 02 ಹಾಕ್ಬಿಟ್ಟು ಆಮೇಲೆ 2 ಸರ್ವ್ಸ್ ಕೊಟ್ಬಿಟ್ಟು ಆಮೇಲೆ ಸ್ಟಾರ್ಟ್. ಸೊ ಇವಾಗ ಓವನ್ ಪ್ರೀ ಹೀಟ್ ಆಗಿಬಿಟ್ಟು, ಪ್ರೀ ಹೀಟ್ ಏನಕ್ಕೆ ಅಂದರೆ ಹೀಟಿಂದ ಇದು ಪಿಜ್ಜಾ ಬೇಸ್ ಮಾತ್ರ ಬೇಯುತ್ತೆ ಅದಕ್ಕೆ. ಓಕೆ, ಸೊ ಅದಾದ್ಮೇಲಿಂದ ಇದು ಬೀಕ್ ಬರುತ್ತೆ. ಒಂದು ಸ್ವಲ್ಪ ಹೊತ್ತು 6 ಮಿನಿಟ್ಸ್ ಆದ್ಮೇಲೆ ಸ್ಟಾಪ್ ಆಗುತ್ತೆ. ಅಷ್ಟರಲ್ಲಿ ನಾವು ಪಿಜ್ಜಾ ಬೇಸ್ ಮತ್ತೆ ಅದ್ರ ಮೇಲೆ ಟಾಪಿಂಗ್ಸ್ ಅದೆಲ್ಲ ಆ್ಯಡ್ ಮಾಡೋಣ. ಓಕೆ, ಇಲ್ಲಿ ಕಾರ್ನ್ ಕೂಡ ಬಾಯ್ಲ್ ಆಗಿದೆ. ಎಷ್ಟೊತ್ತಾಗಿದೆ ಇದು ಬಾಯ್ಲ್ ಆಗಿ? ಇದೊಂದು 5 ಮಿನಿಟ್ಸ್ ಬಾಯ್ಲ್ ಆದ್ರೆ ಇದು ಗೊತ್ತಾಗುತ್ತೆ, ಸ್ವಲ್ಪ ಪಫ್ ಆಗುತ್ತೆ ಕಾರ್ನ್. ಸೊ ಅದಾದ್ಮೇಲೆ ಇದನ್ನ ಇದ್ರ ಮೇಲೆ ಹಾಕ್ತೀವಿ. ಇದು ಫಸ್ಟ್ ಬಾಯ್ಲ್ ಮಾಡ್ಕೊಂಡಿದೀವಿ. ಪಿಜ್ಜಾ ಬೇಸ್ ರೆಡಿ ಇದೆ. ಅದಕ್ಕೆ ಏನೇನ್ ಬೇಕು? ಯಾವುದಕ್ಕೆ? ಇದಕ್ಕೆ ಫಸ್ಟ್ ಅದೇನು, ಫಸ್ಟ್ ಇದು ಬಂದ್ಬಿಟ್ಟು ಬರೀಲಾ ಆಲಿವ್ 100% ಇಟಾಲಿಯನ್ ಟೊಮ್ಯಾಟೋಸ್ ಅಂದ್ಬಿಟ್ಟು ಇದು ಬೇಸ್. ಇದು ಸೊ ಪಿಜ್ಜಾ ಬೇಸ್ ಮನೇಲೂ ಮಾಡ್ಬೋದು, ಬಟ್ ಅದು ಜಾಸ್ತಿ ದಿನ ಇರಲ್ಲ, ಅವಾಗೆ ಮಾಡ್ಕೋಬೇಕು. ಸೊ ಇದು ಪ್ಯೂರ್ ಇಟಾಲಿಯನ್ ಆಗಿರೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ ಇದು. ಸೊ ಇದು ಬಂದ್ಬಿಟ್ಟು ಬರೀಲಾ ಅಂದ್ಬಿಟ್ಟು. ಓಕೆ, ಸೊ ಇದನ್ನ ಆಮೇಲೆ ಕ್ಯಾಪ್ಸಿಕಮ್, ಆನಿಯನ್ಸ್, ಇದು ವೈಟ್ ಆನಿಯನ್ಸ್. ಇದು ಮತ್ತೆ ಇದು ಚೀಸ್ ಇದೆ. ಚೀಸ್ ನಾನು ಆ್ಯಕ್ಚುಲಿ ಡೈಸ್ ತರಿಸಿದ್ದೀನಿ ಈ ಸತಿ. ಯೂಶಲಿ ಬಾರ್ ಬರ್ತಾ ಇತ್ತು, ಬಟ್ ಅದು ಬಾರ್ ಬಂದ್ಬಿಟ್ಟು ನಾವೇ ಗ್ರೇಟ್ ಮಾಡಬೇಕು. ಸೊ ಇದು ಆಲ್ರೆಡಿ ಗ್ರೇಟೆಡ್ ಬರುತ್ತೆ. ಇದು ಈಸಿಯಾಗಿ ನೀವು ಡಾಮಿನೋ ಸ್ಟೈಲಲ್ಲಿ ಹಿಂಗೆ ಹಾಕ್ಬೋದು. ಇದಕ್ಕೆ ಬೇಕಾಗಿರೋದು ಇಷ್ಟೇ: ಕಾರ್ನ್, ಆನಿಯನ್, ಕ್ಯಾಪ್ಸಿಕಮ್, ಚೀಸ್, ಮತ್ತೆ ಇದು ಬರೀಲಾ. ಅದು ಮತ್ತೆ ಬೇಸ್. ಸೊ ಇವಾಗ ಇದರಲ್ಲಿ ಆಲಿವ್ಸ್ ಎಲ್ಲ ಇದೆ ಇದರಲ್ಲೇ. ಸೊ ನಾನು ಒಂದು ಸ್ವಲ್ಪ ಹಾಕ್ತೀನಿ. ಸೊ ದೀಪಾ ಆ್ಯಕ್ಚುಲಿ ಒಂದು ಬೇಕು ಅಂದಿದ್ದಾಳೆ, ಒಂದು ತಿನ್ನಕ್ಕೆ ರೆಡಿ ಇದ್ದಾಳೆ. ಸೊ ಇದನ್ನ ಹಾಕ್ಬಿಟ್ಟು ಜಸ್ಟ್ ಸ್ಪ್ರೆಡ್ ಇಟ್. ಸೊ ಓವನ್ ಇಲ್ಲ ಅಂದರೆ ತವಾನ ಕ್ಲೋಸ್ ಮಾಡಿಬಿಟ್ಟು ಮಾಡ್ಬೋದು. ಅದು ಮೇ ಬಿ ನೆಕ್ಸ್ಟ್ ಟೈಮ್ ನಾವು ತೋರಿಸೋಣ. ಫುಲ್ ಈವನ್ ಆಗಿ ಸ್ಪ್ರೆಡ್ ಆದಮೇಲೆ ಸೊ ಇಲ್ಲೂ ಸೈಡಲ್ಲಿ ಬೇಕು ನೋಡಿ. ಓವನ್ ಆಫ್ ಆಯ್ತು ಅಂದರೆ ಪ್ರೀ ಹೀಟ್ ಆಗಿದೆ ಅಂತ. ಇದಕ್ಕೆ ಕಾರ್ನ್ ಹಾಕೋಣ. ಫುಲ್ ಬಿಸಿ ಬಿಸಿ ಇದೆ. ಓಕೆ, ಇದಾದ್ಮೇಲೆ ಆನಿಯನ್ಸ್ ಈಗಿಡೋಣ. ಓಕೆ, ಆಮೇಲೆ ಕ್ಯಾಪ್ಸಿಕಮ್. ಓಕೆ, ಸೊ ಕ್ಯಾಪ್ಸಿಕಮ್ ಆದಮೇಲೆ ಇವಾಗ ಚೀಸ್. ಸೊ ದಿಸ್ ಇಸ್ ದ ಡೈಸ್ ಚೀಸ್. ಈ ಥರ ತಗೊಂಡು ಈ ಥರ ಸ್ಪ್ರೆಡ್ ಮಾಡೋಣ. ಸೊ ಇದು ಮೊಝರೆಲ್ಲಾ ಮತ್ತು ಚೆಡಾರ್ ಚೀಸ್ ಎರಡು ಮಿಕ್ಸ್ಡ್. ಇದು ಟೇಸ್ಟ್ ಮಾತ್ರ ಸಖತ್ ಬರುತ್ತೆ. ಓಕೆ, ಡನ್. ಹಂಗೆ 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 ತಿನ್ಬಿಡು. ತಿಂತಾ ಇಲ್ಲ, ಇಲ್ಲಿ ಇಡ್ತಾ ಇದೀನಿ.
ಓಕೆ ಇಷ್ಟನಾ? ಇವಾಗ ಇದನ್ನು ಓವನಲ್ಲಿ ಇಡೋಣ. ಓಕೆ. ಸೊ ಓವನಲ್ಲಿ ನಾನು ಡೈರೆಕ್ಟಾಗಿ ಪ್ಲೇಸ್ ಮಾಡ್ತಿರೋದು. ಆಲ್ರೆಡಿ ಪ್ರೀ ಹೀಟ್ ಆಗಿದೆ. ಫುಲ್ ಬಿಸಿ ಇದೆ. ಸೊ ಇವಾಗ ಇದನ್ನು ತಳ್ತೀನಿ ಆ ಕಡೆಗೆ. ಡೈರೆಕ್ಟಾಗಿ ಇಟ್ಬಿಡೋಣ? ಡೈರೆಕ್ಟಾಗಿ ಇಡೋದು. ಓಕೆ. ಸೊ ಒಂದು ಇದಂದರೆ ಇಲ್ಲಿ ಚೀಸು ಇದ್ರ ಮೇಲೆ ಬಿದ್ದಿದ ತಕ್ಷಣ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸರಿ ನೋಡೋಣ ಆಮೇಲೆ ನಾನು ತೆಗಿಬೇಕಾದ್ರೆ. ಸೊ ಆ್ಯಂಡ್ ಕ್ಲೋಸ್ ಇಟ್ ಆ್ಯಂಡ್ ಸ್ಟಾರ್ಟ್. ಆಟೋಮೆಟಿಕ್ 6.5 minutesಗೆ ಕ್ಲೋಸ್ ಆಗುತ್ತೆ. ಅಷ್ಟರಲ್ಲಿ ಇನ್ನೊಂದು ಬೇಸ್ ರೆಡಿ ಮಾಡೋಣ. ಪರವಾಗಿ ಹೆಂಗಿದ್ರು ತಿಂತಿರ್ತಾನೆ. ಸೇಮ್ ಅದೇ ಥರ ರೆಡಿ ಮಾಡ್ಕೋಬೇಕು. ಎಸ್. ಇದು ಚೀಸು. ಸೊ ಇನ್ನೊಂದು ರೆಡಿ ಆಗಿದೆ ಎಲ್ಲ. ಇದಕ್ಕೆ ನೀವು ಬೇಕಿದ್ರೆ ಪನ್ನೀರು ಹಾಕ್ಕೋಬೋದು ಅಲ್ವಾ ಕಿರಣ್? ಮತ್ತೇನು ಹಾಕ್ಕೋಬೋದು ಪನ್ನೀರ್ ಬಿಟ್ಟರೆ? ಪನ್ನೀರ್ ಬಿಟ್ಟರೆ ಮಶ್ರೂಮ್ ಹಾಕ್ಕೋಬೋದು. ಬಟ್ ಮಶ್ರೂಮ್ ಎಲ್ಲ ಬೇಯಿಸಿರಬೇಕು, ಹಂಗೆ ಹಾಕೋಕ್ಕಾಗಲ್ಲ. ಸೊ ಇವಾಗ ಇದನ್ನು ಕಟ್ ಮಾಡೋಣ. ಇವಾಗ ಇದನ್ನು ಕಟ್ ಮಾಡೋಣ. ನೋಡಿ ಆನಿಯನ್ ಎಲ್ಲ ಎಷ್ಟು ಮಸ್ತಾಗಿ ಬಂದಿದೆ. ವಾವ್. ಆಮೇಲೆ ಹಿಂಗೊಂದು over and we'll place another one. ಇವಾಗ ನೆಕ್ಸ್ಟ್ ಇದು. Okay, next one going in. Ta-da! Start. ತಿನ್ನೋಣ? ತಿನ್ನೋಣ? ಎಸ್. ಓಕೆ, ಇವಾಗ ದೀಪ ಆರಿಗ್ಯಾನೋ ಚಿಲ್ಲಿ ಫ್ಲೇಕ್ಸ್ ಅದೆಲ್ಲ ತಂದಿದ್ದಾಳೆ. ಡಾಮಿನೋಸಿಂದ ನೀವು ಆರ್ಡರ್ ಮಾಡಿದಾಗ ಇದು ಎಸೆಯಕ್ಕೆ ಹೋಗ್ಬೇಡಿ. ಏನಕ್ಕಂದ್ರೆ ಇದಕ್ಕೆ ಯೂಸ್ ಆಗುತ್ತೆ. ಇದು ಆರಿಗನೋ. ದೀಪಾ ರೆಡಿ. ಅದ್ರ ಜೊತೆಗೆ ಏನಿದೆ? ಪೆಪ್ಸಿ, ಕೋಕ್, ಜೊತೆ ಕೆಚಪ್ ಇದೆ. ಮತ್ತೆ ಕೋಕ್, ಪೆಪ್ಸಿ ಎಲ್ಲ ಬೇಡ. ಇದು ಏನು ಮಸಾಲಾ ಗೋವಾ ಜ್ಯೂಸ್. ಮಸ್ತ್ ಇದೆ. ಲಾಸ್ಟ್ ಟೈಮ್ ಸೇಮ್ ಕಾಂಬಿನೇಷನ್ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಟೇಸ್ಟ್ ಮಾಡೋಣ? ಎಸ್. ಆಚೆ ಆರ್ಡರ್ ಮಾಡಿರ್ತೀವಲ್ಲ ಅದು ಮುಂದೆ ಸಕ್ಕತ್ತಿದೆ. ಮನೆಯಲ್ಲೇ ಮಾಡಿರೋದು. ಟೇಸ್ಟಿ. ಇದು ಈರುಳ್ಳಿ ಒಂಥರ ಮಸಾಲ ಇದೆ. ಇನ್ನೊಂದು ರೆಡಿ ಆಗ್ತಿದೆ. ಅಷ್ಟೊತ್ತಿಗೆ ಖಾಲಿ ಮಾಡ್ಬಿಡ್ತೀವಿ. ಓಕೆ, ಇನ್ನೊಂದು ರೆಡಿ ಆಯಿತು. ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಅದು ಹಾಕೋ.
ಸ್ಪೈಸಿ ಆಗಿದೆ. ಸಕ್ಕತ್ತಾಗಿದೆ ಇದ್ರ ಜೊತೆ ಕಾಂಬಿನೇಷನ್. ರೆಡಿ ಫಾರ್ ಕಟಿಂಗ್. ಮನೇಲಾಗಿರೋದ್ರಿಂದ ಇದೆಲ್ಲ ನಾರ್ಮಲ್ಲು. ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಓಕೆ ಓಕೆ, ಡನ್. ತಿನ್ನೋಣ. Ta-da!